ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾವಿವಾಗ ಆ್ಯಕ್ಚುಲಿ ನೆದರ್ಲ್ಯಾಂಡ್ಸ್ನಲ್ಲಿ ಇದ್ದೀವಿ. ನಮ್ಮ ಇಂಡಿಯಾ ವೆಕೇಷನ್ ವೀಡಿಯೋಸ್ ಎಲ್ಲದನ್ನು ಕೂಡ ನಾನು ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ನಾವು ಇಂಡಿಯಾದಲ್ಲಿದ್ದಾಗ ಈ ವೀಡಿಯೋಸ್ ಎಲ್ಲದನ್ನು ಕೂಡ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಆಗಲಿಲ್ಲ. ಹಾಗಾಗಿ ನಾನು ಈ ವೀಡಿಯೋಸ್ ಎಲ್ಲದನ್ನು ಲೇಟ್ ಪೋಸ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್, ನಮ್ಮ ಅತ್ತೆ ಊರು ಶ್ರೀನಿವಾಸ್ಪುರದಲ್ಲಿ ನಾವು ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಏನೆಲ್ಲ ಮಾಡಿದ್ವಿ ಅಂತಂದ್ಬಿಟ್ಟು ಇವತ್ತಿನ ವ್ಲಾಗ್ನಲ್ಲಿ ನೋಡೋಣ. ಆಯುಷ್ ಬರ್ಡೇ ಮುಗಿಸ್ಕೊಂಡು ನಾವು ಶ್ರೀನಿವಾಸ್ಪುರಕ್ಕೆ ಹೋದ್ವಿ. ಶ್ರೀನಿವಾಸ್ಪುರದಲ್ಲಿ ನಾವು 10 ಡೇಸ್ ಇದ್ವಿ. ನಮ್ಮ ಅತ್ತೆ ಮನೆಗೆ ಹೋದಾಗ ಎಲ್ಲದನ್ನು ಕೂಡ ನಾವು ಜಾಸ್ತಿ ಟೆಂಪಲ್ಗೆ ವಿಸಿಟ್ ಮಾಡ್ತೀವಿ. ಮನೆಯಲ್ಲಿರೋದೇನೇ ಕಡಿಮೆ, ಜಾಸ್ತಿ ಟೆಂಪಲ್ ವಿಸಿಟೇನೇ ಆಗುತ್ತೆ. ಈ ಸರಿ ನಾವು ಯಾವ್ಯಾವ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ ಅಂತಂದ್ಬಿಟ್ಟು ಇವತ್ತಿನ ವ್ಲಾಗ್ನಲ್ಲಿ ತೋರಿಸ್ತೀನಿ. ಎಷ್ಟೊಂದು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಕಂಪೇರಿಟಿವ್ಲಿ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಅಂತೂ ತುಂಬಾ ರಿಲ್ಯಾಕ್ಸಿಂಗ್ ಆಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಲಾಸ್ಟ್ ಇಯರ್ ನಮ್ಮ ಇಂಡಿಯಾ ವ್ಲಾಗ್ಸ್ ನೀವು ಇನ್ನೂ ವಾಚ್ ಮಾಡಿಲ್ಲ ಅಂತ ಅಂದರೆ ಆ ವೀಡಿಯೋಸ್ ಲಿಂಕ್ ಎಲ್ಲ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಮಿಸ್ ಮಾಡ್ದೇ ಅದನ್ನು ಕೂಡ ಚೆಕ್ ಮಾಡಿ, ನಿಮಗೆ ಆ ವೀಡಿಯೋಸನ್ನು ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಸರಿ ನಾವು ಇಂಡಿಯಾದಲ್ಲಿ 2 ಮಂತ್ಸ್ ಇದ್ವಿ. 2 ಮಂತ್ಸ್ ಇದ್ರೂ ಕೂಡ ತುಂಬಾ ಬ್ಯುಸಿ ಆಗಿದ್ವಿ. ಎಷ್ಟೊಂದು ಫ್ಯಾಮಿಲಿ ಫಂಕ್ಷನ್ಸ್ ಇತ್ತು, ರಿಲೇಟಿವ್ಸ್ ಮನೆಗೆಲ್ಲ ವಿಸಿಟ್ ಮಾಡೋದು, ಫ್ರೆಂಡ್ಸ್ ಮೀಟ್ ಮಾಡೋದು. ಈ ಸರಿ ಅಂತೂ ರಿಲ್ಯಾಕ್ಸಿಂಗ್ ಆಗಿ ಏನು ಕೆಲಸ ಇಲ್ಲಪ್ಪ, ಇವತ್ತು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಕಳೆದಿದ್ದೇನೆ ಇಲ್ಲ. ದಿನ ಏನಾದರೂ ಒಂದು ಕೆಲಸ ಇದ್ದೇ ಇರ್ತಾ ಇತ್ತು, ವೈದರ್ ಶಾಪಿಂಗ್ ಇರ್ತಾ ಇತ್ತು. ನಾನು ಆಗಲೇ ಹೇಳಿದೆ ಅಲ್ವಾ ಎಷ್ಟೊಂದು ಫಂಕ್ಷನ್ಸ್ ಇತ್ತು ಅಂತ. ಆ ಫಂಕ್ಷನ್ಸ್ಗೆಲ್ಲ ಅದನ್ನು ಶಾಪಿಂಗ್ ಮಾಡೋದು, ಫ್ರೆಂಡ್ಸ್ ಮೀಟ್ ಮಾಡೋದು, ಇದರಲ್ಲೇ ಆಗೋಯಿತು. ನಾವು ಶ್ರೀನಿವಾಸ್ಪುರಕ್ಕೆ ಬಂದ ನೆಕ್ಸ್ಟ್ ಡೇನ ನಾವು ಚಿಂತಾಮಣಿಗೆ ವಿಸಿಟ್ ಮಾಡಿದ್ವಿ. ನನಗೆ ಡೆಂಟಲ್ ಟ್ರೀಟ್ಮೆಂಟ್ ಒಂದು ಕೆಲಸ ಇತ್ತು. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನಂದು ಫ್ರಂಟ್ ಟೀತ್ ಒಂದು ಮುರಿದೋಗಿತ್ತು ಅಂತ. ಅದನ್ನು ನಾನು ಬೆಲ್ಜಿಯಮಲ್ಲಿ ಫಿಕ್ಸ್ ಮಾಡಿಸ್ಕೊಂಡಿದ್ದೆ. 3 ಇಯರ್ಸ್ವರೆಗೂ ಕೂಡ ನನಗೇನು ಪ್ರಾಬ್ಲಮ್ ಆಗಿರಲಿಲ್ಲ. ಬಟ್ ಅಗೈನ್ ನನಗೆ ಅದು ಬ್ರೇಕ್ ಆಯಿತು. ಹಾಗಾಗಿ ನಾನು ಈ ಟ್ರೀಟ್ಮೆಂಟ್ ಚಿಂತಾಮಣಿನಲ್ಲಿ ಮಾಡಿಸ್ಕೊಂಡೆ. ನನಗೆ ಇಲ್ಲಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿಕೊಟ್ರು ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಅದರಲ್ಲೂ ಫ್ರಂಟ್ ಟೀತ್ ಮುರಿದೋದ್ರೆ ಅಂತೂ ತುಂಬಾ ಬೇಜಾರಾಗುತ್ತೆ ಅಲ್ವಾ, ಯಾಕಂದರೆ ಕಾಣಿಸುತ್ತೆ ಸ್ಮೈಲ್ ಮಾಡಿದಾಗ, ಮಾತಾಡಿದಾಗ ಎಲ್ಲ ಅಲ್ವಾ. ನನಗಂತೂ ಇಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು. ಡೆಂಟಲ್ ಟ್ರೀಟ್ಮೆಂಟ್ ಆದಮೇಲೆ ಚಿಂತಾಮಣಿಲಿ ಇರೋಂಥವ್ರಿಗೆ ಗೊತ್ತಿರುತ್ತೆ ಅಲ್ವಾ, ಇಲ್ಲಿ ಪಡ್ಡು ಎಲ್ಲ ತುಂಬಾ ಫೇಮಸ್ ಅಂತ. ಅದನ್ನು ಟ್ರೈ ಮಾಡೋಣ ಅಂತ ನಾವು ಇದೊಂದು ಪಡ್ಡು ಸ್ಟಾಲ್ಗೆ ಬಂದಿದ್ವಿ. ನಾನು ನಾರ್ಮಲ್ ಆಗಿ ಪಡ್ಡುನ ಬೇರೆ ಹೋಟೆಲ್ಸಲ್ಲೂ ತಿಂದಿದ್ದೀನಿ, ನಾನು ಕೂಡ ಮನೇಲಿ ಮಾಡ್ತಾ ಇರ್ತೀನಿ, ಅದರಲ್ಲಿ ಏನು ಸ್ಪೆಷಲ್ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ನಾನು ಪಡ್ಡುನ ಟೇಸ್ಟ್ ಮಾಡಿದ್ಮೇಲೆ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಚಿಂತಾಮಣಿಗೆ ವಿಸಿಟ್ ಮಾಡಿದ್ರೆ ಮಿಸ್ ಮಾಡ್ದೇ ಈ ಪಡ್ಡುನ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹಾಗೆಯೇ ಚಿಂತಾಮಣಿ ಕೂಡ ಚಾಟ್ಸ್ಗೆ ತುಂಬಾ ಫೇಮಸ್. ಲಾಸ್ಟ್ ಇಯರ್ ನನ್ನ ವ್ಲಾಗ್ಸಲ್ಲಿ ಕೂಡ ನಾನು ಶೇರ್ ಮಾಡಿದ್ದೆ. ಇಲ್ಲಿ ಪಡ್ಡು ಅಂತೂ ತುಂಬಾ ಕ್ರಿಸ್ಪಿ ಆಗಿರುತ್ತೆ, ಬಿಸಿ ಬಿಸಿ ಮಾಡಿಕೊಡ್ತಾರೆ, ಟೇಸ್ಟ್ ಅಂತೂ ತುಂಬಾ ಅಮೇಝಿಂಗ್ ಆಗಿರುತ್ತೆ. ಚಿಂತಾಮಣಿನಲ್ಲಿ ಯಾರಾದರೂ ಚಾಟ್ಸ್ ಎಲ್ಲ ಅದನ್ನು ಟ್ರೈ ಮಾಡಿದರೆ ನಿಮಗೆ ಯಾವ ಚಾಟ್ ಐಟಮ್ ಇಷ್ಟ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಡೇ ನಾವು ಶ್ರೀನಿವಾಸ್ಪುರ ಹತ್ರ ಕುರುಡುಮಲೆ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ಇದು ಗಣೇಶ ಟೆಂಪಲ್. ಕೋಲಾರ ಹತ್ರ ಇರೋವಂಥವ್ರಿಗೆ ಖಂಡಿತ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಈ ಟೆಂಪಲ್ ಅಂತೂ ತುಂಬಾ ಫೇಮಸ್ ಇದೆ, ಈವನ್ ಎಷ್ಟೊಂದು ಜನ ಪೊಲಿಟಿಷಿಯನ್ಸ್ ಎಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ. ನಮ್ಮ ಅತ್ತೆ ಇಲ್ಲಿಗೆ ಬಂದಾಗೆಲ್ಲನೂ ಹೇಳ್ತಾ ಇರ್ತಾರೆ, ಇಲ್ಲಿ ಗಣೇಶಗೆ ಹರಸ್ಕೊಂಡ ಮೇಲೇ ಗಣೇಶ ಹುಟ್ಟಿದ್ದು ಅಂತ, ಅಂದರೆ ನಮ್ಮ ಹಸ್ಬೆಂಡ್ ಗಣೇಶ ಅವರು ಹುಟ್ಟಿದ್ದು ಅಂತ. ಅದಕ್ಕೆ ಅವ್ರಿಗೆ ಗಣೇಶ್ ಅಂತ ಹೆಸರಿಟ್ಟಿದ್ದಾರೆ. ಅವರು ಸೆಪ್ಟೆಂಬರಲ್ಲಿ ಗಣೇಶ ಫೆಸ್ಟಿವಲ್ ಹತ್ರದಲ್ಲೇ ಹುಟ್ಟಿದ್ದು, ಹಾಗಾಗಿ ಗಣೇಶ್ ಅಂತ ಹೆಸರಿಟ್ಟಿದ್ದಾರೆ. ಈ ಟೆಂಪಲ್ನ ಯಾರಾದರೂ ವಿಸಿಟ್ ಮಾಡಿದ್ದೀರಾ, ಯಾರಾದರೂ ವಿಸಿಟ್ ಮಾಡಿದ್ರಿ ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ. ಬನ್ನಿ, ಈ ಟೆಂಪಲ್ ಒಳಗಡೆ ಹೇಗಿದೆ ಅಂತ ನೋಡೋಣ. Thank you.
ಕುರುಡುಮಲೆ ಟೆಂಪಲ್ನಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿದ್ಮೇಲೆ ಅವತ್ತೇನೆ ನಾವು ನೆಕ್ಸ್ಟ್ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ವಿಸಿಟ್ ಮಾಡಿದ್ವಿ. ಈ ಎರಡು ಟೆಂಪಲ್ಸ್ನೂ ಕೂಡ ತುಂಬಾ ಹತ್ತಿರದಲ್ಲಿದೆ, ಒಂದು ಹಾಫ್ ಆನ್ ಅವರ್ ಜರ್ನಿ ಅಂತ ಹೇಳ್ಬೋದು. ಒಂದು ಟೆಂಪಲಿಂದ ಇನ್ನೊಂದು ಟೆಂಪಲ್ಗೆ ಒಂದೇ ದಿನದಲ್ಲಿ ಆರಾಮಾಗಿ ಎರಡು ಟೆಂಪಲ್ಸ್ನೂ ಕೂಡ ವಿಸಿಟ್ ಮಾಡ್ಬೋದು. ಕೋಟಿಲಿಂಗೇಶ್ವರ ಟೆಂಪಲ್ ಅಂತೂ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಲ್ಲಿ ನೋಡಿದ್ರೂ ಕೂಡ ಶಿವಲಿಂಗಗಳು ಕಾಣಿಸುತ್ತೆ, ನೋಡೋದಕ್ಕೇ ತುಂಬ ಖುಷಿ ಅಂತ ಅನಿಸುತ್ತೆ. ಆಯುಷ್ಗೆ ನಾವು ಇಲ್ಲಿ ಎಷ್ಟೊಂದು ಫೋಟೋಸ್ ತಗೊಂಡ್ವಿ. ಶಿವರಾತ್ರಿ ಹಬ್ಬದ ದಿನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಪೋಸ್ಟ್ ಮಾಡಿದ್ದೆ, ನಮ್ಮನ್ನ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡ್ಬೋದು. ನಮ್ಮ ಲೈಫ್ ಬಗ್ಗೆ ಮೋರ್ ಲೈವ್ ಅಪ್ಡೇಟ್ಸ್ ಫ್ರೀಕ್ವೆಂಟ್ ಆಗಿ ಪೋಸ್ಟ್ ಮಾಡ್ತಾ ಇರ್ತೀನಿ, ನಾವಿನ್ನೂ ಕೂಡ ಜಾಸ್ತಿ ಕನೆಕ್ಟ್ ಆಗ್ಬೋದು. ಹಾಗಾಗಿ ನೀವು ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡ್ಬೋದು. ಎಷ್ಟಿದೆ? ನೆಕ್ಸ್ಟ್ ಕೌಂಟ್ ಮಾಡ. ನೆಕ್ಸ್ಟ್ ನಾವು ವಿಸಿಟ್ ಮಾಡಿದಂಥ ಟೆಂಪಲ್ ಅಂತ ಅಂದರೆ ಕಾಣಿಪಾಕಂ. ಲಾಸ್ಟ್ ಇಯರ್ ಕೂಡ ನಾವು ಇಂಡಿಯಾಗೆ ಬಂದಿದ್ದಾಗ ಈ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಆಯುಷ್ಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತಂದ್ಬಿಟ್ಟು ನಾವು ಈ ಟೆಂಪಲ್ಗೆ ಬಂದಿದ್ವಿ. ನಾವು ಈ ಸರಿನೂ ಕೂಡ ಮತ್ತೆನೂ ಆಯುಷ್ಗೆ ಅಕ್ಷರಾಭ್ಯಾಸ ಮಾಡಿಸಿದ್ವಿ.
ಯಾಕೆ ಎರಡು ಸರಿ ನಾವು ಕಂಟಿನ್ಯೂಸ್ ಅಕ್ಷರಾಭ್ಯಾಸ ಮಾಡಿಸಿದ್ವಿ ಅಂದರೆ, ಈ ಸರಿ ನಾವು ವಿಸಿಟ್ ಮಾಡಿದಾಗ ಇಲ್ಲಿ ಸಾಮೂಹಿಕವಾಗಿ ಎಲ್ಲರಿಗೂ ಕೂಡ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ರು. ನಾವು ವಿಸಿಟ್ ಮಾಡಿದಂಥ ದಿನ ತುಂಬಾ ಆಸ್ಪಿಷಿಯಸ್, ಒಳ್ಳೆ ದಿನ ಆಗಿತ್ತು. ಹಾಗಾಗಿ ಮತ್ತೇನು ಕೂಡ ನಾವು ಆಯುಷ್ಗೆ ಅಕ್ಷರಾಭ್ಯಾಸ ಮಾಡಿಸಿದ್ವಿ. ಆ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಯುಷ್ನ ನೋಡ್ತಾ ಇದ್ದೀರಾ, ಈ ಥರ ಟೆಂಪಲ್ಸ್ ಹತ್ರ ಎಷ್ಟೊಂದು ಟಾಯ್ ಸ್ಟಾಲ್ಸ್ ಇರುತ್ತೆ ಅಲ್ವಾ, ಅದ್ರ ಹತ್ರ ಹೇಗೆ ಹೋಗ್ತಾ ಇದ್ದಾನೆ ನೋಡಿ. ಪ್ರತಿಯೊಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದಾಗೂ ಕೂಡ ಎಷ್ಟೊಂದು ಟಾಯ್ಸ್ ತಗೊತಾ ಇದ್ದ. ಇಂಡಿಯಾದಿಂದ ಹೊರಡೋ ಅಷ್ಟರಲ್ಲಂತೂ ಎಷ್ಟೊಂದು ಒಂದು ಬ್ಯಾಗ್ ಫುಲ್ ಟಾಯ್ಸ್ ಆಗೋಗಿತ್ತು. ಬಟ್ ನಾವು ಅದನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಇಂಡಿಯಾದಲ್ಲಿ ಇರೋ ಅಷ್ಟು ದಿನವೂ ಕೂಡ ಆಯುಷ್ ತುಂಬಾ ಇಷ್ಟಪಟ್ಟು ಟಾಯ್ಸ್ ಅಲ್ಲಿ ಆಟ ಆಡ್ತಿದ್ದ. ಎಷ್ಟೊಂದು ಟೆಂಪಲ್ ವಿಸಿಟ್ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇರ್ಬೋದು ಅಲ್ವಾ. ಈ ಸರಿ ಹೇಳಬೇಕು ಅಂದರೆ ನಾವು ತಿರುಪತಿಗೆ ಹೋಗಬೇಕು ಅಂತ ತುಂಬಾ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಲಾಸ್ಟ್ ಇಯರ್ ಕೂಡ ನಾವು ತಿರುಪತಿಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವು ಈ ವರ್ಷ ಆದ್ರೂ ತಿರುಪತಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಈ ಸರಿನೂ ಕೂಡ ಆಗಲಿಲ್ಲ. ನಾವು ಶ್ರೀನಿವಾಸ್ಪುರದಲ್ಲಿ 10 ಡೇಸ್ ಇದ್ವಿ. ಇನ್ನೂ ಜಾಸ್ತಿ ದಿನ ಎದ್ದಿದ್ರೆ ತಿರುಪತಿಗೆ ನಾವು ವಿಸಿಟ್ ಮಾಡ್ಬೋದಿತ್ತು. ಈ ಸರಿ ಅಂತೂ ಆಗಲಿಲ್ಲ. ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ಆದ್ರೂ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಬಂದರೆ ತಿರುಪತಿನ ವಿಸಿಟ್ ಮಾಡ್ಬೋದು. ನಾವು ಕಾಣಿಪಾಕಂಗೆ ವಿಸಿಟ್ ಮಾಡಿದಂಥ ದಿನ ಇನ್ನೊಂದು ಸ್ಪೆಷಾಲಿಟಿ ಕೂಡ ಇತ್ತು. ನಮ್ಮ ಅತ್ತೆ ಮಾವ ಅವರ ಮ್ಯಾರೇಜ್ ಆ್ಯನಿವರ್ಸರಿ ಕೂಡ ಇತ್ತು. ಲಾಸ್ಟ್ ಇಯರ್ ನಮ್ಮ ಇಂಡಿಯಾ ವೆಕೇಷನ್ ಸೀರೀಸ್ ನೋಡಿದಂಥವ್ರಿಗೆ ಗೊತ್ತಿರುತ್ತೆ, ಯೂಶ್ವಲಿ ನಾವು ಜನವರಿನಲ್ಲಿ ವಿಸಿಟ್ ಮಾಡಿದಾಗ ಅಂತೂ ಎಷ್ಟೊಂದು ಬರ್ಡೇಸ್, ಆ್ಯನಿವರ್ಸರೀಸ್ ಎಲ್ಲದನ್ನು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಇದೇ ಟೈಮ್ನಲ್ಲಿ ನಮ್ಮ ಅತ್ತೆ ಮಾವ ಆ್ಯನಿವರ್ಸರಿ ಕೂಡ ಇದೆ. ಆ್ಯನಿವರ್ಸರಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಮತ್ತೆ ನೋಡೋಣ. ನನ್ನ ಫೇವ್ರೇಟ್ ನಲ್ಲಿಕಾಯಿ ಕಾಣಿಸ್ತಾ ಇದೆ ನೋಡಿ. ನಾನಂತೂ ಈ ಸರಿ ಇಂಡಿಯಾಗೆ ಬರೋದಕ್ಕಿಂತ ಮುಂಚೆನೇ ಅಂದ್ಕೊಂಡಿದ್ದೆ, ಈ ಸರಿ ಎಲ್ಲಾದ್ರೂ ಕೂಡ ನಾನು ಹುಡುಕಿ ನಲ್ಲಿಕಾಯಿನ ತಿನ್ನಬೇಕು ಅಂತ. ನನಗೆ ಈ ಟೆಂಪಲಲ್ಲಿ ನನ್ನ ಆಸೆ ನೆರವೇರ್ತು. ನಲ್ಲಿಕಾಯಿ ನೋಡ್ತಿದ್ದಂಗೆ ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ನಾನು ಆ್ಯಕ್ಚುಲಿ 2 ಪ್ಯಾಕ್ ಒಂದೇ ದಿನ ತಿಂದೆ. ಅಲ್ಲಂತೂ ತುಂಬಾ ಜುಮ್ ಅಂತ ಆಯಿತು ನಲ್ಲಿಕಾಯಿ ತಿಂದಮೇಲೆ. ನನಗೆ ಮಾವಿನಕಾಯಿ ಮತ್ತು ನಲ್ಲಿಕಾಯಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇಂಡಿಯಾದಲ್ಲಿ ನಾನು ಮಿಸ್ ಮಾಡ್ಕೊಳ್ಳೋ ಅಂಥ ಫುಡ್ ಅಂತ ಅಂದರೆ ಮಾವಿನಕಾಯಿ, ನಲ್ಲಿಕಾಯಿ ಮತ್ತು ಅವರೆಕಾಯಿ, ಇದನ್ನು ತುಂಬಾ ಮಿಸ್ ಮಾಡ್ಕೊತೀನಿ. ನನಗೆ ಮಾವಿನ ಹಣ್ಣಿಗಿಂತನೂ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇವಾಗ್ಲೂ ಕೂಡ ಮಾವಿನಕಾಯಿ ನೆನೆಸ್ಕೊತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಇಷ್ಟ ಆಗುತ್ತೆ ನನಗಂತೂ. ಲಾಸ್ಟ್ ಟೈಮ್ ನಾವು ಕೋವಿಡ್ ಟೈಮ್ನಲ್ಲಿ ಈ ಟೆಂಪಲ್ನ ವಿಸಿಟ್ ಮಾಡಿದ್ದು. ಆವಾಗ ಆ್ಯಕ್ಚುಲಿ ಅಕ್ಷರಾಭ್ಯಾಸಕ್ಕೆ ಪರ್ಮಿಷನ್ ಇರಲಿಲ್ಲ, ಬಟ್ ನಮಗೆ ಇಲ್ಲಿ ಅರ್ಚಕರು ಗೊತ್ತಿದ್ರು ಅಂತಂದ್ಬಿಟ್ಟು ನಮಗೆ ಸಿಂಪಲ್ ಆಗಿ ಅಕ್ಷರಾಭ್ಯಾಸ ಮಾಡಿಸ್ಕೊಟ್ಟಿದ್ರು. ಬಟ್ ಈ ಸರಿ ತುಂಬಾ ಒಳ್ಳೆಯ ದಿನ ಇರೋದ್ರಿಂದ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ರು ಎಲ್ಲರಿಗೂ ಕೂಡ. ಹಾಗಾಗಿ ನಾವು ಮತ್ತೆನೂ ಕೂಡ ಅಕ್ಷರಾಭ್ಯಾಸ ಮಾಡಿಸಿದ್ವಿ. ಈ ಸರಿ ನಮಗೆ ಅಕ್ಷರಾಭ್ಯಾಸ ಮಾಡಿಸಿದ್ದು ತುಂಬಾ ಸ್ಯಾಟಿಸ್ಫೈಡ್ ಅಂತ ಅನ್ನಿಸ್ತು. ಎಲ್ಲ ಪ್ರೊಸೀಜರ್ ಫಾಲೋ ಮಾಡಿ ಮಾಡಿದ್ರೇ ಒಂದು ಪೂಜೆ ಮಾಡಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ತುಂಬಾ ಜನ ಬಂದಿದ್ರು. ಒಂದು ದೊಡ್ಡ ಹಾಲ್ನಲ್ಲಿ ಬ್ಯಾಚ್ ವೈಸಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ರು. ಹೇಳಬೇಕು ಅಂದರೆ ನಮ್ಮದೇ ಲಾಸ್ಟ್ ಬ್ಯಾಚ್, ಅಷ್ಟು ಜನ ಇದ್ರು. ತುಂಬಾ ವೇಟಿಂಗ್ ಇತ್ತು. ಇಲ್ಲಂತೂ ನಾವು ಆಲ್ಮೋಸ್ಟ್ 1 ಅವರ್ ಅಷ್ಟು ವೇಟ್ ಮಾಡಬೇಕಾಯ್ತು. ತುಂಬಾ ಬಿಸಿಲು ಮತ್ತು ಸೆಕೆ ಕೂಡ ಇತ್ತು. ಬಟ್ ಆದ್ರೂ ಪೂಜೆ ಚೆನ್ನಾಗಾಗಿದ್ದು ಅದೇ ನಮಗೆ ಖುಷಿ ಅಂತ ಅನ್ನಿಸ್ತು.
ಈ ರೆಸ್ಟೋರೆಂಟ್ ನೆನಪಿದೆಯಾ ನಿಮಗೆ? ಲಾಸ್ಟ್ ಇಯರ್ ಕೂಡ ನಾವು ಕಾಣಿಪಾಕಮಿಂದ ಶ್ರೀನಿವಾಸ್ಪುರಕ್ಕೆ ಹೋಗ್ಬೇಕಾದ್ರೆ ಈ ರೆಸ್ಟೋರೆಂಟ್ನ ವಿಸಿಟ್ ಮಾಡಿದ್ವಿ. ಆಯುಷ್ ಮತ್ತು ಪ್ರಜ್ವಲ್ ಇಲ್ಲಿ ಆಟ ಆಡ್ತಾ ಇದ್ರು. ಮತ್ತೇನು ಈ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿದಾಗ ಲಾಸ್ಟ್ ಇಯರ್ದೆಲ್ಲ ನೆನಪಾಗಿ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ಟೆಂಪಲಿಂದ ಮನೆಗೆ ಬಂದಮೇಲೆ ನಾವು ನಮ್ಮ ಅತ್ತೆ ಮಾವ ಅವರ ಮ್ಯಾರೇಜ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿದ್ವಿ. ಆಯುಷ್ನ ನೋಡಿ ಕೇಕ್ ಕಟ್ ಮಾಡೋದಕ್ಕೆ ಎಷ್ಟೊಂದು ಎಕ್ಸೈಟೆಡ್ ಆಗಿದ್ದಾನೆ. ಯಾರದೇ ಮ್ಯಾರೇಜ್ ಆ್ಯನಿವರ್ಸರಿ ಇರಲಿ ಇಲ್ಲ ಯಾರದೇ ಬರ್ಡೇ ಇರಲಿ, ಅವನದೇ ಬರ್ಡೇ ಅಂತ ಕೇಕ್ ಕಟ್ ಮಾಡ್ತಾನೆ. ಜನವರಿಯಿಂದ ಮಾರ್ಚ್ವರೆಗೂ ಕೂಡ ಎಷ್ಟೊಂದು ಬರ್ಡೇ ಮತ್ತು ಆ್ಯನಿವರ್ಸರೀಸ್ ಇರುತ್ತೆ. ಲಾಸ್ಟ್ ಇಯರ್ ಅಂತೂ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಬಟ್ ಈ ಸರಿ ನಮಗೆ ಅಷ್ಟೊಂದು ಸೆಲೆಬ್ರೇಟ್ ಮಾಡೋದಕ್ಕಾಗಲಿಲ್ಲ. ಎಷ್ಟೊಂದು ಬೇರೆ ಫಂಕ್ಷನ್ಸ್ ಇದ್ದಿದ್ರಿಂದ ಈ ಥರ ಬರ್ಡೇಸ್ ಮತ್ತು ಆ್ಯನಿವರ್ಸರೀಸ್ ನಮಗೆ ಜಾಸ್ತಿ ಸೆಲೆಬ್ರೇಟ್ ಮಾಡೋದಕ್ಕಾಗಲಿಲ್ಲ. ಸೊ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿಕೊಂಡ್ವಿ. ಅಜ್ಜಿ ತಾತ ಮನೆ ಅಂದರೆ ಎಷ್ಟು ಖುಷಿ ನೋಡಿ, ಬರೀ ಆಟ ಆಡೋದು ಊಟ ಮಾಡೋದು ಬಿಟ್ಟರೆ ಬೇರೆ ಕೆಲಸನೇ ಇಲ್ಲ. ತುಂಬಾ ಎಂಜಾಯ್ ಮಾಡ್ದ ಆಯುಷ್ ಅಂತೂ. ಲಾಸ್ಟ್ ಇಯರ್ ನೆನಪಿದೆಯಾ ಇಲ್ಲಿ ಶ್ರೀನಿವಾಸ್ಪುರದಲ್ಲಿ ಎಷ್ಟೊಂದು ಮಂಕೀಸ್ ಬರ್ತಾ ಇತ್ತು, ಅದಕ್ಕೆ ನಾವು ಎಷ್ಟೊಂದು ಬನಾನಾಸ್ ಎಲ್ಲ ಫೀಡ್ ಮಾಡ್ತಾ ಇದ್ವಿ. ಬಟ್ ಈ ಸರಿ ವಿಂಡೋಸ್ಗೆಲ್ಲದೂ ಕೂಡ ಮಸ್ಕಿಟೋ ನೆಟ್ ಹಾಕಿಸ್ಬಿಟ್ಟಿದ್ದಾರೆ, ಹಾಗಾಗಿ ಜಾಸ್ತಿ ಮಂಕೀಸ್ ಬರ್ತಾ ಇರಲಿಲ್ಲ. ಸ್ವಲ್ಪನೇ ಮಂಕೀಸ್ ಬಂದಿದ್ದು, ಅದನ್ನೇ ನೋಡಿ ಆಯುಷ್ ತುಂಬಾ ಖುಷಿ ಪಡ್ತಾ ಇದ್ದ. ಇಲ್ಲಿ ಅಂತೂ ಎನಿ ಟೈಮ್ ಬೈಕ್ ರೈಡ್ ಆಟೋ ರೈಡ್ ಅಂತೂ ತುಂಬಾ ಎಂಜಾಯ್ ಮಾಡಿದ್ದಾನೆ. ಲಾಸ್ಟ್ ಇಯರ್ ಅಂತೂ ಆಯುಷ್ ಅಜ್ಜಿ ಜೊತೆ ಕುತ್ಕೊಂಡು ದಿನ ದೇವ್ರ ಪೂಜೆ ಮಾಡ್ತಾ ಇದ್ದ. ಇದು ನೋಡಿದಾಗ ನನಗೆ ಅದನ್ನೇ ನೆನಪಾಗ್ತಾ ಇತ್ತು. ಬಟ್ ಈ ಸರಿ ಅಷ್ಟೊಂದು ಪೂಜೆಯಲ್ಲಿ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇರಲಿಲ್ಲ ಆಯುಷ್ದು. ಆಮೇಲೆ ಮುಚ್ಚೋದು ಹಾಕ್ಬಿಟ್ಟು ಆಮೇಲೆ ಮುಚ್ಚೋದು ಮಾಡ್ಬಿಡು ಫಸ್ಟ್. ಇದ್ರಲ್ಲಿ ಮಾಡು ಸ್ವಲ್ಪ ಸ್ಪೂನ್ ಅಲ್ಲಿ ಮಾಡು ಸ್ಪೂನ್ ಇಟ್ಟು ಪಾತ್ರೆ ಇಡು, ಆಮೇಲೆ ಸ್ಪೂನ್ ಅಲ್ಲಿ ತಿರುಗ್ಸು, ಸ್ಪೂನ್ ಅಲ್ಲಿ ತಿರುಗ್ಸು, ಫೈರ್ ತಿರುಗ್ಸ. ಕ್ಲೋಸ್ ಮಾಡ್ಬಿಡು ಹೂ ಆಗ್ಲಿ. ಅಜ್ಜಿ ಹೂ ಹಾಕ್ಬಿಟ್ಬಿಡು, ಹಾಕೊಳಪ್ಪ ನನಗೆ ಹೂವು. ಅಜ್ಜಿ ಕೊಡು. ಬೆಳಗ್ಗೆನೆ ತಾತ ಜೊತೆ ಸೇರ್ಕೊಂಡು ಕಾರ್ ಕ್ಲೀನ್ ಮಾಡ್ತಾ ಇದ್ದಾನೆ ನೋಡಿ. ಮಕ್ಳು ಹಾಗೆ ಅಲ್ವಾ, ಯಾರು ಏನೇ ಮಾಡ್ತಾ ಇದ್ರು ಅದನ್ನ ನೋಡಿ ರಿಪೀಟ್ ಮಾಡೋದಕ್ಕೇನೆ ಟ್ರೈ ಮಾಡ್ತಾ ಇರ್ತಾರೆ. ಪೂಜೆ ಆಗ್ಲಿ, ಕಾರ್ ಕ್ಲೀನಿಂಗ್ ಆಗ್ಲಿ, ಇಲ್ಲ ಅಂತಂದ್ರೆ ನಾವು ಅಡ್ಗೆ ಮಾಡೋದನ್ನೇ ಆಗ್ಲಿ, ನೋಡಿ ಅದೇ ಥರನೇ ರಿಪೀಟ್ ಮಾಡಿ ಆಟ ಆಡೋದಕ್ಕೆ ನೋಡ್ತಾರೆ. ತುಂಬಾ ಖುಷಿ ಅನ್ಸುತ್ತೆ ಮಕ್ಳು ಈ ತರ ನಮ್ನ ನೋಡಿ ಅದನ್ನ ರಿಪೀಟ್ ಮಾಡೋದನ್ನ ನೋಡೋದಕ್ಕೆ. ನೋಡಲೇ ಪ್ರಚಾ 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 ಪ್ರಚಾ
ಇವಾಗ ನಾವು ಶ್ರೀನಿವಾಸ್ಪುರದಲ್ಲಿದ್ದೀವಿ ನಮ್ಮ ಅತ್ತೆ ಮನೆಯಲ್ಲಿ. ಇವಾಗ ಅವರೆಕಾಳು ಸೀಸನ್ ಇರೋದ್ರಿಂದ ನಾವಂತೂ ಇಲ್ಲಿ ಎಷ್ಟೋ ನಮಗೆ ಇಷ್ಟ ಆಗಿರೋವಂಥ ಅಡುಗೆ ಎಲ್ಲದನ್ನು ಮಾಡಿಸ್ಕೊಂಡು ಚೆನ್ನಾಗಿ ತಿಂದ್ವಿ. ಲಾಸ್ಟ್ ಇಯರ್ ಕೂಡ ನಾನು ಇಲ್ಲಿ ಶ್ರೀನಿವಾಸ್ಪುರದಲ್ಲಿ ಒಂದು ವ್ಲಾಗ್ ಮಾಡಿದ್ದೆ. ಅದರಲ್ಲಿ ಕೂಡ ನಾವು ನಮ್ಮ ಫೇವ್ರೇಟ್ ಏನೇನು ಅಡುಗೆ, ನಮ್ಮ ಅತ್ತೆ ಏನೇನು ಅಡುಗೆ ಮಾಡಿದರು ಎಲ್ಲದನ್ನು ನಿಮಗೆ ತೋರಿಸಿದೆ. ಸೊ ಈ ವರ್ಷವೂ ಕೂಡ ಸೇಮ್ ಅದೇ ರೀತಿ ಅಡುಗೆ ಅಥವಾ ಸೇಮ್ ಡೈಲಿ ರುಟೀನ ಶೇರ್ ಮಾಡಿದ್ರೆ ಲಾಸ್ಟ್ ಇಯರ್ ನೋಡಿದವ್ರಿಗೆ ಬೋರ್ ಆಗುತ್ತೆ ಅಂತ. ಸೊ ಲಾಸ್ಟ್ ಇಯರ್ ನಾನು ತೋರಿಸ್ದಂಥದ್ದನ್ನೇ ಸೇಮ್ ರಿಪೀಟ್ ಮಾಡ್ತಾ ಇಲ್ಲ. ಅದನ್ನು ಬಿಟ್ಟು ಈ ಸರಿ ಏನು ಡಿಫ್ರೆಂಟ್ ಇರುತ್ತೆ, ಇಲ್ಲಿ ಫಂಕ್ಷನ್ಸ್ ನಾವೇನೇನು ಅಟೆಂಡ್ ಮಾಡಿದ್ವಿ ಅದನ್ನು ಕೆಲವೊಂದನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವಿನ್ನೂ ಲಾಸ್ಟ್ ಇಯರ್ ನಾವು ಇಂಡಿಯಾ ವಿಸಿಟ್ ಮಾಡಿದಾಗ ನಾನು ಶೇರ್ ಮಾಡಿದಂಥ ವ್ಲಾಗ್ಸ್ ಚೆಕ್ ಮಾಡಿಲ್ಲ ಅಂದರೆ ಅದನ್ನು ಕೂಡ ಚೆಕ್ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಶ್ರೀನಿವಾಸ್ಪುರದಲ್ಲಿ ಬಂದಾಗ ನಾನು ಲಾಸ್ಟ್ ಇಯರ್ ಕೂಡ ನಿಮಗೆ ತೋರಿಸಿದ್ದೆ, ಮೇಲೆ ರೂಮ್ನಲ್ಲಿ ನಾವು ಬೆಂಗಳೂರಿನಲ್ಲಿ ಯೂಸ್ ಮಾಡ್ತಿದ್ದಂಥ ಎಷ್ಟೊಂದು ಐಟಮ್ಸ್ ಎಲ್ಲದನ್ನು ನಾವು ನೆದರ್ಲ್ಯಾಂಡ್ಸ್ಗೆ ಶಿಫ್ಟ್ ಆಗಬೇಕಾದ್ರೆ ಅದೆಲ್ಲದನ್ನು ಮೇಲೆ ರೂಮಲ್ಲಿ ಸ್ಟೋರ್ ಮಾಡಿದ್ದೀನಿ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೆ. ಪ್ರತಿ ಸರಿನೂ ಇಲ್ಲಿಗೆ ಬಂದಾಗ ರೂಮ್ಗೆ ವಿಸಿಟ್ ಮಾಡಿ ಅಲ್ಲಿ ಎಷ್ಟೊಂದು ಫೋಟೋಸ್ ಅಥವಾ ಎಷ್ಟೊಂದು ಮೆಮೊರೀಸ್ ಇದೆ ಅದೆಲ್ಲದನ್ನು ನಾನು ಮತ್ತೆ ಚೆಕ್ ಮಾಡ್ತೀನಿ. ಹಾಗೆಯೇ ಈ ವರ್ಷವೂ ಕೂಡ ನಾನು ಚೆಕ್ ಮಾಡಬೇಕಾದ್ರೆ ಒಂದಷ್ಟು ಐಟಮ್ ಸಿಕ್ತು, ಹಾಗಾಗಿ ಅದನ್ನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಈ ಥರ ಮೆಮೊರೀಸ್ ತುಂಬಾ ಖುಷಿ ಕೊಡುತ್ತೆ ಅಲ್ವಾ? ನಾವೆಲ್ಲಾದರೂ ಒಂದು ಟ್ರಿಪ್ ಹೋಗಿದ್ದಾಗಲಿ, ಅವತ್ತಿನ ದಿನ ಹೇಗಿತ್ತು, ಒಂದು ಫೋಟೋ ನೋಡಿದಾಗಲೇ ಆಗಲಿ, ಅದ್ರ ಹಿಂದಿನ ಸ್ಟೋರಿ ಎಲ್ಲ ನೆನೆಸ್ಕೊಂಡಾಗ ತುಂಬಾ ಖುಷಿ ಅನಿಸುತ್ತೆ. ಆ ಥರ ಒಂದು 3 ಮೆಮೊರೀಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಒಂದಷ್ಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ಫಸ್ಟ್ ಒನ್ ಬಂದು ಇದು, ನಾವು ಮದುವೆ ಆದಮೇಲೆ ಫಸ್ಟು ಅಂಡಮಾನ್ಗೆ ಹೋಗಿದ್ವಿ. ಅಂಡಮಾನ್ ಅಂತೂ ನನ್ನ ಫೇವ್ರೆಟ್ ಡೆಸ್ಟಿನೇಷನ್ ಅಂತ ಹೇಳ್ಬೋದು. ನಾವು ಯುರೋಪಲ್ಲೂ ಕೂಡ ಎಷ್ಟೊಂದು ಪ್ಲೇಸಸ್ಗೆ ಹೋಗಿದ್ವಿ, ಬಟ್ ನನಗೆ ಅಂಡಮಾನ್ನಲ್ಲಿ ಟೈಮ್ ಸ್ಪೆಂಡ್ ಮಾಡಿದಷ್ಟು ಒಂದು ಬೆಸ್ಟ್ ಮೆಮೊರೀಸ್ ನನಗೆ ಇನ್ನೆಲ್ಲೂ ಇಲ್ಲ ಅಂತ ಹೇಳ್ಬೋದು. ಅಲ್ಲಿ ಅಂಡಮಾನ್ಗೆ ಹೋಗಿದ್ದಾಗ ನಾವು ಸ್ಕೂಬಾ ಡೈವ್, ಸ್ನೋರ್ಕೆಲಿಂಗ್ ಮತ್ತು ಸೀ ವಾಕ್ ಎಷ್ಟೊಂದು ಆ್ಯಕ್ಟಿವಿಟೀಸ್ ಮಾಡಿದ್ವಿ. ಅದು ಆ್ಯಕ್ಟಿವಿಟೀಸ್ ಅಂತೂ ನನಗೆ ತುಂಬಾ ಮೆಮೊರೇಬಲ್ ಅನಿಸುತ್ತೆ. ಇದು ವೀಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಮ್ಮ ಸ್ಕೂಬಾ ಡೈವಿಂಗ್ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ. ಸೊ ಅಂಡಮಾನ್ನಲ್ಲಿ ನಾವು ವಿಸಿಟ್ ಮಾಡಿದಾಗ ಅಲ್ಲಿ ಎಷ್ಟೊಂದು ಈ ಥರ ಸೀಶೆಲ್ ಎಲ್ಲದನ್ನು ಸಿಕ್ಕುತ್ತೆ ಅಲ್ವಾ? ನಾರ್ಮಲಾಗಿ ನಾವು ಯಾವುದೇ ಒಂದು ಬೀಚ್ಗೆ ಹೋದರೆ ಈ ಥರ ಸೀಶೆಲ್ ಸಿಗುತ್ತೆ, ಅಲ್ಲಿನ ನಮ್ಮ ಮೆಮೊರಿಗೋಸ್ಕರ ತೊಗೊಂಡು ಬರ್ತೀವಿ, ಅದರಲ್ಲಿ ಏನಾದ್ರು ಮಾಡೋಣ ಅಂತ. ಬಟ್ ಹಾಗೇ ಇಟ್ಟು ಅದು ಹಾಳಾಗ್ಬಿಡುತ್ತೆ. ನಾನು ಅದಕ್ಕೋಸ್ಕರನೇ ಈ ಮೆಮೊರಿ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಈ ಥರ ಒಂದು ಕ್ರಾಫ್ಟ್ ಮಾಡ್ಕೊಂಡಿದ್ದೀನಿ. ಸೆಂಟರಲ್ಲಿ ಮರ್ಮೈಡ್ ಪಿಕ್ಚರ್ ಮಾಡಿ ಈ ಸೀಶೆಲ್ಗೆಲ್ಲ ಅದನ್ನು ಕಲರ್ ಮಾಡಿ ಅದನ್ನು ಸ್ಟಿಕ್ ಮಾಡಿದ್ದೀನಿ. ಕೆಲವೊಂದು ಇದರಲ್ಲಿ ಬಿದ್ದೋಗಿದೆ, ಇದರಲ್ಲಿ ಸ್ಮಾಲ್ ಸ್ಮಾಲ್ ಕೊರಲ್ಸ್ ಮತ್ತು ಕಪ್ಪೆ ಚಿಪ್ಪು ಈ ಥರ ಶಂಕು ಎಷ್ಟೊಂದಿದೆ. ನನಗಂತೂ ಇದನ್ನು ನೋಡಿದಾಗ ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ಈ ಮೆಮೊರಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ.
ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಒಂದು ಫೋಟೋ, ಇದು ವೈತ್ರಿ ರೆಸಾರ್ಟ್ನಲ್ಲೇ ತೊಗೊಂಡಂಥ ಫೋಟೋ ಇದು. ನಾನು ಆ್ಯಕ್ಚುಲಿ ಗಣೇಶ್ ಬರ್ಡೇಗೆ ಏನಾದರೂ ಒಂದು ಸರ್ಪ್ರೈಸಸ್ ಕೊಡ್ತಾ ಇರ್ತೀನಿ. 25th ಇಯರ್ ಬರ್ಡೇಗೆ 25 ಗಿಫ್ಟ್ಸ್ ಆ ಥರ ಯಾವ್ದಾದ್ರು ಒಂದು ಸರ್ಪ್ರೈಸಿಂಗ್ ಆಗಿ ಏನಾದರೂ ಒಂದು ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಗಿಫ್ಟ್ ಏನು ಅಂತ ಅಂದರೆ, ಗಣೇಶ್ಗೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಏನೂ ಹೇಳಿರಲಿಲ್ಲ. ನಾನೇ ವೈತ್ರಿ ರೆಸಾರ್ಟ್ನಲ್ಲಿ ನಾನು ಬುಕ್ ಮಾಡಿ ಗಣೇಶ್ಗೆ ಹೇಳ್ದೇ ಕರ್ಕೊಂಡೋದೆ. ಸರ್ಪ್ರೈಸಿಂಗ್ ವಿಸಿಟ್ ಇತ್ತು. ಗಣೇಶ್ಗೆ ಅಂತೂ ತುಂಬಾ ಇಷ್ಟ ಆಯಿತು. ಯಾರಾದ್ರೂ ಯಾವ ರೆಸಾರ್ಟ್ಗೆ ಹೋಗೋದು, ಯಾವ ರೆಸಾರ್ಟ್ ಬೆಸ್ಟ್ ಇದೆ ಅಂತಂದ್ಬಿಟ್ಟು ಅಂದ್ಕೊತಾ ಇದ್ದರೆ ಖಂಡಿತ ಮಿಸ್ ಮಾಡ್ದೇ ವೈತ್ರಿ ರೆಸಾರ್ಟ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಕೇರಳದಲ್ಲಿದೆ. ಈ ರೆಸಾರ್ಟ್ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನಿಸುತ್ತೆ, ಬಟ್ ನನಗೆ ಬೆಸ್ಟ್ ಪ್ಲೇಸ್ ಅಂತ ಅನ್ನಿಸ್ತು. ನೇಚರ್ನ ಇಷ್ಟಪಡೋ ಅಂಥವ್ರಿಗೆ ಖಂಡಿತ ಈ ರೆಸಾರ್ಟ್ ತುಂಬಾ ಇಷ್ಟ ಆಗುತ್ತೆ. ಇದು ಸಮಥಿಂಗ್ ಫಾರೆಸ್ಟ್ ಮಧ್ಯ ಇರೋ ಥರ ರೆಸಾರ್ಟ್ ಇದೆ. ತುಂಬಾ ಪೀಸ್ಫುಲ್ ಅಂತ ಅನಿಸುತ್ತೆ. ಜಾಸ್ತಿ ಜನ ಕೂಡ ಅನಿಸಲ್ಲ. ಸಿಟಿಯಿಂದ ದೂರ ಇದೆ ಅಂತ ಅನಿಸುತ್ತೆ. ಒಂದು ಪೀಸ್ ಆಫ್ ಮೈಂಡ್ ಸಿಕ್ಕುತ್ತೆ. ಈ ರೆಸಾರ್ಟಲ್ಲಿ ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂತ ಅಂದರೆ ಫುಡ್ ಅಂತೂ ತುಂಬಾ ಅಮೇಝಿಂಗ್ ಆಗಿತ್ತು. ಇವಾಗ ನೆನೆಸ್ಕೊಂಡು ಕೂಡ ಎಷ್ಟು ಚೆನ್ನಾಗಿತ್ತಲ್ಲ ಫುಡ್ ಅಂತ ಅನಿಸುತ್ತೆ. ಈ ರೆಸಾರ್ಟಲ್ಲಿ ನಾವು 3 ಡೇಸ್ ಸ್ಟೇ ಆಗಿದ್ವಿ ಅನಿಸುತ್ತೆ. ಈ ರೆಸಾರ್ಟಲ್ಲಿ ಸ್ಟೇ ಆಗೋದಕ್ಕೆ ಬೇರೆ ಬೇರೆ ರೂಮ್ ಆಪ್ಷನ್ಸ್ ಇದೆ, ಅದನ್ನ ನೀವು ಚೆಕ್ ಮಾಡ್ಬೋದು. ನಾವು ಅದರಲ್ಲಿ ರೂಮ್ ಒಳಗಡೆ ಇನ್ಸೈಡ್ ಪ್ರೈವೇಟ್ ಪೂಲ್ ಕೂಡ ಆಪ್ಷನ್ ಇರುತ್ತೆ. ಆ ಥರ ಒಂದು ರೂಮ್ನ ತೊಗೊಂಡಿದ್ವಿ. ಜೊತೆಗೆ ಒಂದು ಟ್ರೀ ಹೌಸ್ ಅಂತಲೂ ಕೂಡ ಇರುತ್ತೆ. ಟ್ರೀ ಮೇಲೆ ಹೌಸ್ ಇರುತ್ತೆ. ಅದಂತೂ ನಮಗೆ ಎಕ್ಸ್ಪೀರಿಯನ್ಸ್ ಅಂತೂ ನಮಗೆ ಕಂಪ್ಲೀಟ್ ಕಾಡ್ ಒಳಗಡೆ ಸ್ಟೇ ಆಗಿದ ಥರ ಇತ್ತು. ರಾತ್ರಿ ಹೊತ್ತು ಎಷ್ಟೊಂದು ಅನಿಮಲ್ಸ್ ಕೂಡ ಮನೆ ಮೇಲೆ ಜಂಪ್ ಮಾಡೋದೆಲ್ಲ ಸೌಂಡ್ ಕೇಳಿಸ್ತಾ ಇತ್ತು. ಜೊತೆಗೆ ಅಲ್ಲಿ ನಾವು ಸ್ಟೇ ಆಗಿದ್ದಾಗ ಅಂತೂ ಮಳೆ ಬಂದಿತ್ತು. ಅದು ಎಕ್ಸ್ಪೀರಿಯನ್ಸ್ ಅಂತೂ ಹೇಳೋದಕ್ಕೆ ಆಗಲ್ಲ. ಈ ರೆಸಾರ್ಟ್ ಫೋಟೋಸ್ ಮತ್ತು ವೀಡಿಯೋಸ್ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇನ್ ಕೇಸ್ ಯಾರಾದರೂ ಈ ಥರ ಬರ್ಡೇಗೆ ಗಿಫ್ಟ್ ಕೊಡಬೇಕು ಅಥವಾ ಸರ್ಪ್ರೈಸ್ ಮಾಡಬೇಕು ಅಂತಿದ್ರೆ ಆ್ಯನಿವರ್ಸರಿಗೆ ಆಗಲಿ, ಖಂಡಿತ ಒಂದು ಬೆಸ್ಟ್ ಡೇ ಮತ್ತು ಬೆಸ್ಟ್ ಗಿಫ್ಟ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಥರ್ಡ್ ಒನ್ ಬಂದು ಇದು ಶೀಟ್ ನೀವು ನೋಡ್ಬೋದು. ತುಂಬಾ ಕಲರ್ಫುಲ್ ಆಗಿದೆ ಮತ್ತು ಎಷ್ಟೊಂದು ಸೆಂಟೆನ್ಸಸ್ ಇದೆ. ಇದೇನು ಅಂತ ನೀವು ಅನ್ಕೊತಾ ಇರ್ಬೋದು. ನಾನು ಗಣೇಶ್ ಕಾಲೇಜಲ್ಲಿದ್ದಾಗ ಒಂದು ಆ್ಯಕ್ಟಿವಿಟಿ ಮಾಡಿಸಿದ್ರು ಕಾಲೇಜ್ನಲ್ಲಿ. ಅಂದರೆ ಇದೊಂಥರ ಫನ್ ಆ್ಯಕ್ಟಿವಿಟಿ. ಇದರಲ್ಲಿ ಏನಂತಂದರೆ, ಈ ಥರ ಶೀಟ್ನಲ್ಲಿ ಈ ಎಡ್ಜಲ್ಲಿ ಯಾರ ಶೀಟ್ ಇದು ಅಂತಂದ್ಬಿಟ್ಟು ನೇಮ್ನ ಮೆನ್ಷನ್ ಮಾಡಬೇಕು. ಇದು ಆ್ಯಕ್ಚುಲಿ ಗಣೇಶ್ ಶೀಟ್, ಇದು ಗಣೇಶ್ ಅಂತ ನೇಮ್ ಮೆನ್ಷನ್ ಆಗಿದೆ. ಸೊ ಗಣೇಶ್ ಬಗ್ಗೆ ಏನು ಅನಿಸುತ್ತೆ ಅಂತಂದ್ಬಿಟ್ಟು ಇಡೀ ಕ್ಲಾಸ್ ರೂಮಲ್ಲಿ ಇರೋ ಅಂಥವ್ರು ಅವ್ರ ಬಗ್ಗೆ ಎಲ್ಲದನ್ನು ಪಾಸಿಟಿವ್ ಒಪಿನಿಯನ್ ಬರೀಬೇಕು. ಸೊ ಎಲ್ಲರಿಗೂ ಕೂಡ ಒಂದೊಂದು ಕಲರ್ ಸ್ಕೆಚ್ ಪೆನ್ಸ್ನ ಕೊಟ್ಟಿದ್ರು. ಸೊ ಅವ್ರ ಬಗ್ಗೆ ಏನೇನು ಅನಿಸುತ್ತೆ, ಅವ್ರ ಒಪಿನಿಯನ್ ಎಲ್ಲದನ್ನು ಕೂಡ ಬರೆದಿದ್ದಾರೆ. ಅದರಲ್ಲಿ ನಾನು ಇಲ್ಲಿ ಬರೆದಿದ್ದೀನಿ ಗಣೇಶ್ ಬಗ್ಗೆ. ಏನಂತ ಬರೆದಿದ್ದೀನಿ ಅಂತಂದರೆ, ಫ್ರೆಂಡ್ಲಿ ನೇಚರ್ ಅಂತ ಬರೆದಿದ್ದೀನಿ. ಜೊತೆಗೆ ಯು ಲುಕ್ ಲೈಕ್ ಅಜಯ್ ಆ್ಯಕ್ಟರ್ ಅಂತ ಬರೆದಿದ್ದೀನಿ. ಆವಾಗ ಕಾಲೇಜ್ ಟೈಮ್ನಲ್ಲಿ ಗಣೇಶ್ ನೋಡೋದಕ್ಕೆ ನನಗೆ ಅಜಯ್ ಕನ್ನಡ ಮೂವಿ ಹೀರೋ ಅಜಯ್ ಥರ ಕಾಣಿಸ್ತಾ ಇದ್ದರು. ಸೊ ಅಜಯ್ ಥರ ಕಾಣಿಸ್ತೀರಾ ಅಂತಂದ್ಬಿಟ್ಟು ಬರೆದಿದ್ದೀನಿ. ಸೇಮ್ ಇದೇ ಥರ ಶೀಟ್ ನನ್ನ ಹತ್ರನೂ ಕೂಡ ಒಂದಿದೆ. ನಮ್ಮೂರಿಗೆ ವಿಸಿಟ್ ಮಾಡಿದಾಗ ನನ್ನ ಶೀಟ್ನ ಕೂಡ ನಿಮಗೆ ತೋರಿಸ್ತೀನಿ. ಗಣೇಶ್ ನನ್ನ ಬಗ್ಗೆ ಏನು ಬರೆದಿದ್ದಾರೆ ಅಂತಂದ್ಬಿಟ್ಟು ನೀವು ನೋಡ್ಬೋದು. ಈ ಶೀಟ್ ಯಾಕೆ ಮಾಡಿಸಿದ್ರು ಅಂತ ಅಂದರೆ, ಈ ಶೀಟ್ನ ನೋಡಿದಾಗ ನಮಗೆ ಯಾವಾಗಲಾರೂ ಬೇಜಾರಾದಾಗ ನಮ್ಮ ಬಗ್ಗೆ ಎಷ್ಟು ಪಾಸಿಟಿವ್ ಫೀಲಿಂಗ್ ಅಥವಾ ಪಾಸಿಟಿವ್ ಎಲ್ಲದೂ ಬರೆದಿದ್ರು, ನಮ್ಮ ಬಗ್ಗೆ ಏನದು ಮತ್ತೆ ನಮಗೆ ನೆನಪಾಗಲಿ ಅಂತಂದ್ಬಿಟ್ಟು ಈ ಥರ ಒಂದು ಆ್ಯಕ್ಟಿವಿಟಿ ಮಾಡಿಸಿದ್ರು. ತುಂಬಾ ಒಂದು ಒಳ್ಳೆ ಬೆಸ್ಟ್ ಥಾಟ್ ಅಂತ ಹೇಳ್ಬೋದು. ಈ ಶೀಟ್ನ ನೋಡಿದಾಗೆಲ್ಲ ತುಂಬಾ ಮೆಮೊರೀಸ್ ಮತ್ತು ಖುಷಿ ಅಂತ ಅನಿಸುತ್ತೆ. ಈ ಥರ ಒಂದಷ್ಟು ಓಲ್ಡ್ ಫೋಟೋಸ್ ಆಗಲಿ ಅಥವಾ ಈ ಥರ ಒಂದು ಮೆಮೊರೀಸ್ ಆಗಲಿ ರೀಕಲೆಕ್ಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಇದೆಲ್ಲದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ನಿಮಗೆ ಹೇಗನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ.